ಹರಿಹರದ ತುಂಗಭದ್ರಾ ನದಿಯ ತೀರದಲ್ಲಿ ತಮ್ಮ ನೆಚ್ಚಿನ ನಟ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿಯಾದ ಗಿಲ್ಲಿರವರಿಗೆ ವೋಟ್ ಮಾಡಿ ಅಂತ ಕೇಳಿದ ಗಿಲ್ಲಿ ನಟನ ಅಭಿಮಾನಿಗಳಾದ ಗಾಯಕ ಅಣ್ಣಪ್ಪ ಅಜೀರ್ ಹಾಗೂ ಶ್ರೀಮತಿ ಸಿದ್ದಮ್ಮ ಇವರ ಮನವಿಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸಂಕ್ರಾಂತಿ ಹಬ್ಬದ ಅಂಗವಾಗಿ ನದಿಗೆ ಆಗಮಿಸಿದ ಸಮಸ್ತ ಜನತೆ ಗಿಲ್ಲಿಯವರಿಗೆ ವೋಟ್ ಹಾಕುವ ಮೂಲಕ ಗೆದ್ದು ಬಾ ಗಿಲ್ಲಿ ಅಂತ ಬೀಗಿದ್ದಾರೆ. ನದಿ ತೀರದಲ್ಲಿ ಗಿಲ್ಲಿಯವರದ್ದೇ ಮಾತು, ಎಲ್ಲಿ ನೋಡಿದರಲ್ಲಿ ವೋಟ್ ಫಾರ್ ಗಿಲ್ಲಿ ಎನ್ನುವ ಮಾತೇ ಮೊಳಗಿತು. ತಮ್ಮ ನೆಚ್ಚಿನ ನಟನ ಗೆಲುವಿಗಾಗಿ ಮತಯಾಚನೆ ಮಾಡ್ತಿರುವ ಅಣ್ಣಪ್ಪ ಅಜ್ಜಿರ್ ಹಾಗೂ ಶ್ರೀಮತಿ ಸಿದ್ದಮ್ಮ ಮಾತನಾಡಿ, ಕರ್ನಾಟಕದ ಗಲ್ಲಿ ಗಲ್ಲಿಯಲ್ಲೂ ಗಿಲ್ಲಿಯದೇ ಹೆಸರು. ಬಡವರ ಮಕ್ಕಳು ಬೆಳಿಬೇಕು ಸ್ವಾಮಿ. ಪ್ರತಿಭೆ ಇರೋ ನಮ್ಮ ಗಿಲ್ಲಿ ನಟ ಕೂಡ ಗೆಲ್ಲಬೇಕು. ಗೆದ್ದು ಬಾ ಗಿಲ್ಲಿ. ಗಿಲ್ಲಿ ಕಪಟ, ಮೋಸ, ವಂಚನೆ ಗೊತ್ತಿಲ್ಲದಂಥ ಕಲಾವಿದ, ರೈತರ ಮಗ. ಯಾವುದೇ ಪಾತ್ರ ಕೊಟ್ಟರೂ ಆ ಪಾತ್ರವನ್ನು ನಿಭಾಯಿಸುವಂತಹ ಸಾಮರ್ಥ್ಯ ಹೊಂದಿರುವ ಕಲಾವಿದ, ಮಾತಿನ ಮಲ್ಲ, ಬಿಗ್ ಬಾಸ್ ಗೆಲ್ಲುವ ಅರ್ಹತೆಯುಳ್ಳ ವ್ಯಕ್ತಿ. ಇಂಥವ್ರಿಗೆ ಅವಕಾಶಗಳು ಸಿಗಬೇಕು. ಅವರು ಬಿಗ್ ಬಾಸ್ ಗೆಲ್ಲಬೇಕು. ಅದಕ್ಕಾಗಿ ಜನರ ಹತ್ತಿರ ಕೈ ಮುಗಿದು ವೋಟ್ ಕೇಳುತ್ತಿದ್ದೇವೆ. ಗೆದ್ದು ಬಾ ಗಿಲ್ಲಿ. ದಯಮಾಡಿ ಎಲ್ಲರೂ ವೋಟ್ ಮಾಡಿ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಹಸ್ರಾರು ಜನರಲ್ಲಿ ಸಕಲಕಲ ವಲ್ಲಭ, ಆಟ ಬಲ್ಲವನಾದ ನಮ್ಮ ಗಿಲ್ಲಿ ನಟನಿಗೆ ಮತ ನೀಡಲು ಮನವಿ ಮಾಡಿದರು. ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಪ್ರಾರಂಭವಾದ ಕಾರ್ಯಕ್ರಮ ಸಂಜೆ 7 ಗಂಟೆವರೆಗೆ ನಡೆಯಿತು. ಇದೇ ಸಂದರ್ಭದಲ್ಲಿ ಗಾಯಕರಾದ ಅಣ್ಣಪ್ಪ ಅಜ್ಜೀರ್ ಅವರ ಅದ್ಭುತ ಗಾಯನ ನೆರೆದಿದ್ದ ಜನರು ಮನಸೂರೆಗೊಂಡಿತು. ಬನ್ನಿ ಬನ್ನಿ ಅಕ್ಕ, ಬನ್ನಿ ಅಣ್ಣ, ಬನ್ನಿ. ದಯಮಾಡಿ ನಮ್ಮ ಜಿಲ್ಲೆಯವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ. ದಯಮಾಡಿ ಹೌದಾ? ಓಕೆ, ಥ್ಯಾಂಕ್ ಯು. ಓಕೆ, ನನ್ನ ವೋಟ್ ಮಾಡಿದ್ರೆ ಧನ್ಯವಾದಗಳು. ಇಲ್ಲಿಯವರೆಗೆ ಯಾರ್ಯಾರು ವೋಟ್ ಮಾಡಿದ್ರೆ ನಿಮಗೆಲ್ಲ ಧನ್ಯವಾದಗಳು. ಮತ್ತೆ ಯಾರು ಮಾಡಿಲ್ಲ ದಯಮಾಡಿ ವೋಟನ್ನು ಮಾಡಿ. ನಿಮಗೆ ಮಾಹಿತಿಯಿಂದ ಮಾಹಿತಿಯನ್ನು ನೀಡ್ತೇನೆ. ಯಾರು ಕೂಡ ವೋಟನ್ನು ಹಂಚಬೇಡಿ. ಗಿಲ್ಲಿಗೆ ಹಾಕಿ, ಗಿಲ್ಲಿಗೆ ಹಾಕಿ, ಗಿಲ್ಲಿಗೆ ಹಾಕಿ. ಅಮೂಲ್ಯವಾದ ಮತವನ್ನ ಹಾಕುವ ಮೂಲಕ ಇವರು ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೇವೆ. ದಯಮಾಡಿ ಯಾರು ಕೂಡ ವೋಟ್ ಅನ್ನು ಹಂಚಲಿಕ್ಕೆ ಹೋಗಬೇಡಿ. ನಿಮ್ಮ 99 ವೋಟು ಗಿಲ್ಲಿಗೆ ಹಾಕಿ. ಯಾರಿಗೆ ಕೂಡ ವೋಟ್ ಅನ್ನು ಹಂಚಲಿಕ್ಕೆ ಹೋಗಬೇಡಿ. ಯಾರು ನೋಡಿದರೆ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಮನೆಯ ಮಾತಾಗಿರ್ತಕ್ಕಂಥ ರಂಜಿಸತಕ್ಕಂಥ ಏಕೈಕ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಇರ್ತಕ್ಕಂಥ ಯುವಕ ಯಾರಾದ್ರೂ ಇದ್ದು ಅಂತ ಹೇಳಿದ್ರೆ ಅದು ಗಿಲ್ಲಿ ನಟ ಮಾತ್ರ. ಬಡವರ ಮಗ, ರೈತರ ಮಗನನ್ನು ಒಂದು ಹಾಡಿ ಗೆಲ್ಲಿಸಿ, ರೈತರ ಮಗ ಇದ್ದಂಗೆ ಹೇಳುವಂತ ವ್ಯಕ್ತಿ, ಎಲ್ಲರನ್ನು ರಂಜಿಸಬೇಕು. ದಯಮಾಡಿ ಎಲ್ಲರೂ ಕೂಡ ವೋಟ್ ಮಾಡಿ. ವೋಟ್ ಫಾರ್ ಗಿಲ್ಲಿ, ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್. ದಯಮಾಡಿ ಯಾರು ನಿಮ್ಮ ಫೋನಲ್ಲಿ ಹಾಕ್ಬೇಕ, ನಮ್ಮ ಫೋನಲ್ಲಿ ನನಗೆ ಅಲ್ಲ ಹಾಕಿದ್ದೀನಿ. ಬಡವರ ಮಗ, ರೈತರ ಮಗ, ಕರ್ನಾಟಕವನ್ನು ರಂಜಿಸತಕ್ಕಂತ ಏಕೈಕ ಕಲಾವಿದ ಗಿಲ್ಲಿ ನಟನಿಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡುವ ಮೂಲಕ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ಅಂತ ನಾವು ಕೇಳ್ಕೊಳ್ತೇವೆ. ದಯಮಾಡಿ ನಿಮ್ಮ ಅಮೂಲ್ಯವಾದ ಮತವನ್ನ ದಯಮಾಡಿ ಗಿಲ್ಲಿ ನಟನಿಗೆ ನೀಡಿ ಅಂತ ಕೇಳ್ಕೊಳ್ತೇವೆ. ವೋಟ್ ಫಾರ್, ವೋಟ್ ಫಾರ್, ಜೋರಾಗಿ ಹೇಳಿ. ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್. ದಯಮಾಡಿ ನಿಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ, ಆತ್ಮೀಯ ಕಲಾ ಪೋಷಕರೇ, ಕಲಾ ಬಂಧುಗಳೇ, ನಮ್ಮ ಕರ್ನಾಟಕವನ್ನ ರಂಜಿಸತಕ್ಕಂತ ಮಹಾನ್ ಕಲಾವಿದ ಗಿಲ್ಲಿ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕುವ ಮೂಲಕ ಸೀಸನ್ 12ರ ವಿನ್ನರ್ ಆಗಿ ಮಾಡಬೇಕಂತ ನಾವು ಕೇಳ್ಕೊಳ್ತೇವೆ. ನಿಮ್ಮ ಓಟು ಅತ್ಯಮೂಲ್ಯ. ಅದು ಗಿಲ್ಲಿ ಅವರಿಗೆ ನಿಮ್ಮ ಓಟು. ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್, ವೋಟ್ ಫಾರ್. ಬನ್ನಿ ಈ ಕಡೆ. ದಯಮಾಡಿ ಇಲ್ಲಿವರೆಗೂ ವೋಟ್ ಹಾಕಿರ್ತಕ್ಕಂಥವ್ರು ಅವರಿಗೆ ಗಿಲ್ಲಿಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ಯಾರು ವೋಟ್ ಹಾಕಿಲ್ಲ, ಅವ್ರಿಗೆ ಯಾರಿಗೆ ಮಾಹಿತಿ ಗೊತ್ತಿಲ್ಲ, ದಯಮಾಡಿ ನಾವು ಮಾಹಿತಿಯನ್ನು ನೀಡ್ತೇವೆ. ದಯಮಾಡಿ ಬಂದು ಎಲ್ಲರೂ ಕೂಡ ದೊಡ್ಡವ ದೋಸೆ ಕೊಡು, ಚಿಕ್ಕ ಚಿಕ್ಕ ಚಕ್ಕೆ ಕೊಡು, ನಮ್ಮಪ್ಪ
ಪದಕವನ್ನ ಗಿಲ್ಲಿ ಅವರಿಗೆ ನೀಡುವ ಹಾಕಿದರೆ ಧನ್ಯವಾದ ಹಾಕಿರೋರಿಗೆಲ್ಲರಿಗೆ ಧನ್ಯವಾದಗಳು. ಬಿಗ್ ಬಾಸ್ ವಿನರ್ ಗಿಲ್ಲಿ ಅವರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾಗಪ್ಪು ಸಪ್ಪು ನೀಬ್ರು ಮಾಡ ತಪ್ಪು ಗಿಲಿ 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 ಹತ್ತರಕ್ಕೆ ಸಿಲ್ಲಿ ಯುದ್ಧಕ್ಕೆ ಹೇಳಿ ನೀದ ಕಡೆ ಗಿಲಿ ದಯಮಾಡಿ ಎಲ್ಲ ಗಿಲ್ಲಿಗೆ ವೋಟ್ ಮಾಡಿ. ವೋಟ್ ಫಾರ್ ಗಿಲ್ಲಿ, ವೋಟ್ ಫಾರ್ ಗಿಲ್ಲಿ ಮೂಲಕ ದಯಮಾಡಿ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಆಗಿ ಮಾಡಿ ನಮ್ಮ ಗಿಲ್ಲಿ ಅವರಿಗೆ ಶೋ ಆರಂಭಗೊಂಡಾಗಿನಿಂದ ಇಲ್ಲಿಯ ತನಕ ನಮ್ಮನ್ನ ರಂಜಿಸಿದ್ದಾನೆ ಆ ಹುಡುಗ. ದಯಮಾಡಿ ಅವ್ರು ಆಡುವಂತ ಸಂದರ್ಭದಲ್ಲಿ ಏನಾದರೂ ತಪ್ಪಿದ್ದು ನಿಮ್ಮ ಮನಸ್ಸಿಗೆ ನೋವು ಆಗುವ ರೀತಿಯಲ್ಲಿ ನಡ್ಕೊಂಡಿದ್ರೆ ನಿಮ್ಮ ಮನೆಯ ಮಗ ಅಂತ ಹೇಳಿ ಭಾವಿಸಿ ದಯಮಾಡಿ ಅದನ್ನ ಮರೆತು ಅವನಿಗೆ ಓಟನ್ನ ನೀಡಿ ಅಂತೇಳಿ ನಾನು ದಯಮಾಡಿ ದಯಮಾಡಿ ಯಾರು ವೋಟ್ ಮಾಡಿಲ್ಲ ಕೊಡಿ, ನಾವು ವೋಟ್ ಮಾಡ್ತೇವೆ. ದಯಮಾಡಿ ಯಾರು ವೋಟ್ ಮಾಡಿಲ್ಲ ಬಿಗ್ ಬಾಸ್ ಈ ಬಾರಿ ಸೀಸನ್ 12ರ ವಿನ್ನರ್ ನಮ್ಮ ಗಿಲ್ಲಿಯವರು ಆಗಲಿ. ಯಾಕಂತ ಹೇಳಿದ್ರೆ ಹುಡುಗ ಆರಂಭಗೊಂಡಾಗಿಂದ ಇಲ್ಲಿವರೆಗೂ ನಮಗೆ ರಂಜಿಸಿದ್ದಾನೆ. ನಿಮ್ಮ ಪ್ರೀತಿಯ ಆರೈಕೆ ಆಶೀರ್ವಾದ ಸದಾ ಆ ಯುವಕನ ಮೇಲೆ ಇದೇ ಆಗಿ ಇರಲಿ ಅಂತೇಳಿ ಕೇಳ್ಕೊಳ್ತಾ ದಯಮಾಡಿ ನಿಮ್ಮ ಪ್ರೀತಿಯ ಒಂದು ಅಮೂಲ್ಯವಾದ ಓಟನ್ನ ನಮ್ಮ ಗಿಲ್ಲಿಗೆ ಹಾಕಿ.